ನೀವು ಅಸ್ತಮ ಸಮಸ್ಯೆಯಿಂದ ಬಳಲ್ತಾ ಇದ್ದು, ಅಸ್ತಮ ಅಥವಾ ವೀಸಿಂಗ್ ಅಂತ ಹೇಳ್ತಾರಲ್ಲ, ಈ ಸಮಸ್ಯೆಯಿಂದ ಬಳಲ್ತಾ ಇದ್ದು ಭಾಳಷ್ಟು ಹಣನ ಖರ್ಚು ಮಾಡಿರ್ತೀರ, ಆದರೂ ಕೂಡ ನಿಮಗೆ ಈ ಅಸ್ತಮ ಗುಣ ಆಗಿರಲ್ಲ. ಆ ಥರ ಇದ್ದರೆ ದಯವಿಟ್ಟು ನನ್ನ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಾನು ಹೇಳಿರುವಂಥ ಈ ಮನೆ ಮದ್ದನ್ನು ಟ್ರೈ ಮಾಡಿ. ಖಂಡಿತವಾಗಿಯೂ ನಿಮಗೆ ಅಸ್ತಮದಿಂದ ಮುಕ್ತಿ ಸಿಗುತ್ತೆ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಉತ್ತಮವಾದಂತಹ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಏನಂತ ಹೇಳಿದರೆ, ಈ ಚಳಿಗಾಲ ಬಂದಾಗ ಈ ಅಸ್ತಮ ಪೇಷಂಟ್ಸ್ ಇದ್ದಾರಲ್ಲ ತುಂಬ ಸಫರ್ ಆಗ್ತಾರೆ. ನಿಮ್ಗೆ ಗೊತ್ತಿದೆ, ಅಸ್ತಮ ಬಂದಾಗ ಬಹಳಷ್ಟು ಸಮಸ್ಯೆ. ಅದೊಂದು ರೀತಿ ನಮ್ಮ ಜೀವಮಾನ ಇಡೀ ಇರುವಂತಹ ಕಾಯಿಲೆ. ಒಂದು ಸಾರಿ ಕಮ್ಮಿ ಆಗುತ್ತೆ, ಮತ್ತೆ ಪುನಃ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ನಾವು ಬಹಳಷ್ಟು ದುಡ್ಡನ್ನು ಖರ್ಚು ಮಾಡ್ತೇವೆ, ಆದರೂ ಕೂಡ ಅದಕ್ಕೊಂದು ಪರ್ಮನೆಂಟಾಗಿ ಸೊಲ್ಯೂಷನ್ ಇಲ್ಲ ಅಂತ ಹೇಳ್ಬೋದು. ಆ ರೀತಿ ಆಗ್ತಾ ಇರ್ತದೆ. ಈ ಅಸ್ತಮಕ್ಕೆ ಒಂದು ಸಿಂಪಲ್ಲಾಗಿ ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇದನ್ನು ಮಾಡಲಿಕ್ಕೆ ನಿಮ್ಗೆ ಬೇಕಿರೋದು ಕೇವಲ ಎರಡೆರಡು ಇಂಗ್ರೀಡಿಯೆಂಟ್. ಒಂದು ಬೆಳ್ಳುಳ್ಳಿ ಅಂದರೆ ಗಾರ್ಲಿಕ್ ಮತ್ತು ಹಾಲು, ಇಷ್ಟೇ ಬೇಕಿರೋದು. ಇದನ್ನು ಮಾಡಿಕೊಂಡು ಈಸಿಯಾಗಿ ಮಾಡಿಕೊಳ್ಳುವಂಥದ್ದು. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ನೋಡಿ, ನಿಮ್ಗೆ ಗಾರ್ಲಿಕ್ ಯಾಕೆ ನಮ್ಗೆ ಅಸ್ತಮಕ್ಕೆ ಒಳ್ಳೇದು ಅಂತ ಹೇಳಿದರೆ, ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಈ ಅಸ್ತಮ ಇದೆಯಲ್ಲ, ಇದು ಇನ್ಫ್ಲಮೇಟರಿ ಪ್ರಾಬ್ಲಮಿಂದಾಗಿ ಬರೋದು. ಹಾಗಾಗಿ ನೀವು ಈ ಆ್ಯಂಟಿ ಇನ್ಫ್ಲಮೇಟರಿ ಮೆಡಿಸಿನ್ಸ್ ಇದೆಯಲ್ಲ, ಅದರ ಮೆಡಿಸಿನಲ್ ಅಂಶಗಳು ಏನು ಬೇಕೋ ಅದೆಲ್ಲದು ಗಾರ್ಲಿಕ್ನಲ್ಲಿದೆ, ಅಂದರೆ ಬೆಳ್ಳುಳ್ಳಿಯಲ್ಲಿದೆ. ಹಾಗಾಗಿ ಬೆಳ್ಳುಳ್ಳಿನ ನಾವು ಈ ಅಸ್ತಮ ಟ್ರೀಟ್ಮೆಂಟಿಗಾಗಿ ಉಪಯೋಗಿಸ್ಕೋಬೋದು. ಈ ಮನೆ ಮದ್ದು ಮಾಡಲಿಕ್ಕೆ ಒಂದು ಪಾತ್ರೆ ತಗೊಂಡು ಅದಕ್ಕೊಂದು 200 ml ವರೆಗೆ ಹಾಲನ್ನು ತಗೊಳ್ಳಿ. ಈಗ ಈ ಹಾಲಿಗೆ ಒಂದು 5 ರಿಂದ 6 ಬೆಳ್ಳುಳ್ಳಿಯ ಎಸ್ಲು ಇರ್ತಲ್ಲ, ಎಸ್ಲನ್ನು ಈ ರೀತಿಯಲ್ಲಿ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ. ನಂತರ ಈಗ ನಾವು ಇದನ್ನು ಸ್ಟವ್ನಲ್ಲಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೋಡಿ, ನಾನು ಸ್ಟವ್ನಲ್ಲಿಟ್ಟು ಬಿಸಿ ಮಾಡ್ಕೊತಾ ಇದ್ದೇನೆ. ನೀವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡಿ. ಯಾಕಂದ್ರೆ ತುಂಬ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಯಾವತ್ತೂ ಹಾಲನ್ನು ನಾವು ಕಾಯಿಸಬಾರ್ದು. ಇದು ಚೆನ್ನಾಗಿ ಕುದಿಬೇಕು. ಕುದಿಯೋದಂದ್ರೆ ಒಂದು 5 ನಿಮಿಷದಲ್ಲಿ ಬಿಟ್ಬಿಡಿ. ಈ ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿ ಇದರಲ್ಲಿ ಚೆನ್ನಾಗಿ ಬೇಯಬೇಕು ಕೂಡ. ಅದೇ ರೀತಿಯಲ್ಲಿ ಬೆಳ್ಳುಳ್ಳಿಯಲ್ಲಿರುವಂತಹ ಔಷಧೀಯ ಅಂಶ ಸಂಪೂರ್ಣವಾಗಿ ಬಿಡಬೇಕು. ಹಾಗಾಗಿ ನಿಯರ್ಲಿ ಒಂದು 5 ನಿಮಿಷದವರೆಗೆ ಬಿಟ್ಬಿಡಿ. ಇನ್ನು ಕಾಯ್ತಾ ಇದೆ. ಮಧ್ಯದಲ್ಲಿ ಸ್ವಲ್ಪ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಇದು ಹಾಲು ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಇನ್ನೂ 1 ಮಿನಿಟ್ ಬಿಟ್ಟುಬಿಡೋಣ, ಕುದಿಬೇಕು ಚೆನ್ನಾಗಿ ಕುದ್ದಿದೆ. ಈಗ ಇದನ್ನು ನಾನು ಬಂದ್ ಮಾಡಿ ಕೆಳಗಡೆ ಇಳಿಸ್ಕೊತಾ ಇದ್ದೇನೆ. ನೋಡಿ, ಇದನ್ನು ಕೆಳಗಡೆ ಇಳಿಸ್ಬಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡಿ. ಅಂದರೆ ಫುಲ್ ತಣ್ಣಗಾಗ್ಲಿಕ್ಕೆ ಬಿಡಬಾರ್ದು ನೀವು. ಅಂದರೆ ಒಂದು ರೀತಿ ಉಗುರು ಬೆಚ್ಚಗಂತಾರೆ, ಅಂದರೆ ಲೂಕ್ ವಾರ್ಮ್ ಇರ್ತಾರಲ್ಲ, ಲೂಕ್ ವಾರ್ಮ್ ಆಗುವವರೆಗೆ ವೆಯ್ಟ್ ಮಾಡಿ. ಈಗ ತಣ್ಣಗಾಗಿದೆ, ಅಂದರೆ ಈ ಉಗುರು ಬೆಚ್ಚಗೆ ಅಂತ ಹೇಳ್ತಾರಲ್ಲ, ಆ ಲೆವೆಲಿಗೆ ಬಂದಿದೆ. ಈಗ ನಾವು ಇದರಿಂದ ಈ ಬೆಳ್ಳುಳ್ಳಿನ ಏನು ಹಾಕಿದ್ದೇವೆ, ಈ ಬೆಳ್ಳುಳ್ಳಿನ ಹೊರಗೆ ತೆಗಿಬೇಕು. ನೋಡಿ, ಈ ರೀತಿ ಈ ಸ್ಪೂನಿಂದ ಒಂದೊಂದೇ ಬೆಳ್ಳುಳ್ಳಿನ ನಾನು ಹೊರಗೆ ತೆಗಿತಾ ಇದ್ದೇನೆ. ಇದನ್ನು ತೆಗೆದು ಒಂದು ಬೌಲಿಗೆ ಹಾಕಿ ಇಟ್ಕೊಳ್ಳಿ. ನಾನು ಈ ಬೆಳ್ಳುಳ್ಳಿನ ಈಗ ಈ ರೀತಿಯಲ್ಲಿ ಒಂದು ಬೌಲಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಈಗ ಈ ಹಾಲನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡ್ಬಿಡಿ. ಅಸ್ತಮಕ್ಕೆ ಮನೆ ಮದ್ದು ತಯಾರಾಗಿದೆ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಈ ರೀತಿ ಮಾಡಿಕೊಂಡು ಈ ಹಾಲನ್ನು ಖಾಲಿ ಹೊಟ್ಟೆ ಕುಡಿಬೇಕಂದ್ರೆ, ನೀವು ಟೀ ಕಾಫಿ ಕುಡಿಯೋದು ಅಭ್ಯಾಸ ಇದ್ದರೆ ದಯವಿಟ್ಟು ಅದನ್ನು ಬಿಟ್ಟು ಈ ಅಭ್ಯಾಸನ ಮಾಡಿಕೊಳ್ಳಿ. ಈ ಹಾಲನ್ನು ಕುಡಿದ್ಬಿಡಬೇಕು. ಅದೇ ರೀತಿಯಲ್ಲಿ ಈ ಬೆಳ್ಳುಳ್ಳಿ ಇರ್ತದಲ್ಲ, ಬೇಯಿಸಿರುವಂಥ ಬೆಳ್ಳುಳ್ಳಿ, ಇದನ್ನು ಕೂಡ ಚೆನ್ನಾಗಿ ಜಗಿದು ನುಂಗಿಬಿಡಿ. ಇಷ್ಟು ಮಾಡಿದರೆ ಸಾಕು, ನಿಮಗೆ ಅಸ್ತಮ ಇದೆಯಲ್ಲ ಬಹಳಷ್ಟು ಬೇಗ ಗುಣ ಆಗಿಬಿಡ್ತದೆ. ಈ ಮೆಡಿಸಿನ್ ಇದೆಯಲ್ಲ, ಅಂದರೆ ಈ ಮನೆ ಮದ್ದನ್ನು ನಾನೊಂದು ಆಯುರ್ವೇದಿಕ್ ಬುಕ್ಕಲ್ಲಿರೋದನ್ನು ನೋಡ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ನಾನು ಬೇರೆ ರಿಸರ್ಚ್ ಕೂಡ ಮಾಡಿದ್ದೇನೆ. ಅದರಲ್ಲೂ ಕೂಡ ಇದಕ್ಕೆ ಪಾಸಿಟಿವ್ ಆಗಿಯೇ ರೆಸ್ಪಾನ್ಸ್ ಇದೆ. ನೀವು ಇದನ್ನು ಏನು ಮಾಡಬೇಕು ಅಂದರೆ, ಈ ರೀತಿ ಮೆಥಡ್ ಇದೆಯಲ್ಲ, ಇದನ್ನು ಕಮ್ಮಿ ಅಂತ ಹೇಳಿ ಒಂದು 2 ರಿಂದ 3 ತಿಂಗಳು ಟ್ರೈ ಮಾಡಿ ನೋಡಿ. ಆವಾಗ ನಿಮ್ಗೆ ಗೊತ್ತಾಗ್ತದೆ ಅದರ ರಿಸಲ್ಟು. ಆವಾಗ ಖಂಡಿತವಾಗಿ ನಿಮ್ಗೆ ಅದರ ರಿಸಲ್ಟ್ ಅಂತ ಹೇಳಿದರೆ ನಿಮ್ಗೆ ಅಸ್ತಮ ಸಮಸ್ಯೆ ಕಮ್ಮಿ ಆಗ್ತಾ ಬರ್ತದೆ. ಅದರಲ್ಲಿ ಪರ್ಮನೆಂಟಾಗಿ ಸ್ಟಾಪ್ ಆಗಿ ಹೋಗುತ್ತೆ. ಒಂದು ವೇಳೆ ನಿಮಗೆ ಕಮ್ಮಿ ಆಗ್ತಾ ಬಂದಿದೆ ಅಂತ ಹೇಳಿದ್ರೆ ನೀವು ಕಂಟಿನ್ಯೂ ಮಾಡಿ. ಒಮ್ಮೆ ಅಸ್ತಮ ಸಂಪೂರ್ಣವಾಗಿ ನಿಲ್ಲುವವರೆಗೆ ನೀವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.